ಬಿಎಸ್ವೈ ನಿವಾಸಕ್ಕೆ ಶಾಸಕ ನೆಹರು ಓಲೇಕರ್ ಭೇಟಿಯನ್ನ ನೀಡಿದ್ದಾರೆ. ಟಿಕೆಟ್ ಮಿಸ್ ಆದಂತ ಹಿನ್ನೆಲೆಯಲ್ಲಿ ರೆಬಲ್ ಆಗಿದ್ದಾರೆ ನಾಯಕ. ಈಗ ಆಲ್ರೆಡಿ ಅವರು ಅಸಮಾಧಾನವನ್ನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಸೇರಿದಂತ ಹಗರಣ ನನ್ನ ಬಳಿ ಇದೆ, ಅದನ್ನೆಲ್ಲ ಬಿಚ್ಚಿಡ್ತೀನಿ ಅಂತೆಲ್ಲ ಹೇಳಿದ್ರು. ಟಿಕೆಟ್ ಮಿಸ್ ಆಗೋಕೆ ಬಸವರಾಜ ಬೊಮ್ಮಾಯಿ ಅವರೇ ಕಾರಣ ಅನ್ನುವಂತ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜೀನಾಮೆಯನ್ನ ಕೂಡ ಹಾವೇರಿ ಶಾಸಕ ಘೋಷಿಸಿದ್ದಾರೆ. ಸದ್ಯ ಮಾಜಿ ಸಿಎಂ ಬಿಎಸ್ವೈಯನ್ನ ಭೇಟಿ ಮಾಡಿ ಓಲೇಕರ್ ಚರ್ಚೆಯನ್ನ ಮಾಡ್ತಿದ್ದಾರೆ. ಯಾವ ಕಾರಣಕ್ಕೆ ಭೇಟಿ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಿಎಸ್ವೈಯೇ ಏನಾದ್ರು ಕರೆಸ್ಕೊಂಡಿರ್ಬೋದು, ಬುದ್ಧಿ ಹೇಳೋಣ ಅಂತ. ಈ ಥರ ಎಲ್ಲ ಮಾತಾಡ್ಬಿಡ ಕಣಪ್ಪ, ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ ಅಂತ. ಅವರ ಮುಂದಿನ ನಿರ್ಧಾರ ಏನು ಅನ್ನೋದು ಗೊತ್ತಿಲ್ಲ. ಆಲ್ರೆಡಿ ರೆಬಲ್ ಆಗ್ಬಿಟ್ಟಿದ್ದಾರೆ. ನನಗೆ ಟಿಕೆಟ್ ಕೈ ತಪ್ಪೋಕೆ ಕಾರಣನೇ ಬಸವರಾಜ ಬೊಮ್ಮಾಯಿ ಅವರು. ಅವ್ರ ಹಗರಣಗಳನ್ನು ನಾನು ಬಿಚ್ಚಿಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೆ ಬಸವರಾಜ ಬೊಮ್ಮಾಯಿ ಅವರು ಕೂಡ ಅದೇನಿದೆ ಅದನ್ನು ದಾಖಲೆ ಕೊಡಲಿ ಅಂತೆಲ್ಲ ಹೇಳಿದ್ದಾರೆ. ಓಲೇಕರ್ ಅವ್ರಿಗೆ ಪ್ರಮುಖವಾಗಿ ಟಿಕೆಟ್ ಮಿಸ್ ಆಗೋಕೆ ಕಾರಣ ಅವರ ಮೇಲಿದ್ದಂಥ ಪ್ರಕರಣ. 2 ವರ್ಷಗಳ ಜೈಲು ಶಿಕ್ಷೆಯನ್ನು ಆದೇಶವಾಗಿ ನೀಡಲಾಗಿತ್ತು ಕೋರ್ಟ್ನಲ್ಲಿ. ಅದಕ್ಕೆ ಅವರು ಮೇಲ್ಮನವಿಯನ್ನು ಸಲ್ಲಿಸಿದಂಥ ಹಿನ್ನೆಲೆಯಲ್ಲಿ ತಡೆಯನ್ನು ನೀಡಲಾಗಿದೆ. ಹೀಗಿರಬೇಕಾದ್ರೆ ಆ ಹಗರಣದಲ್ಲಿ ಅವರ ಹೆಸರು ಕೇಳ್ಬಂದಿದೆ ಅನ್ನುವಂಥ ಕಾರಣಕ್ಕೆ ಅವರಿಗೆ ಟಿಕೆಟ್ ಕೊಡೋದು ಬೇಡ ಅನ್ನುವಂಥದ್ದು ಬಿಜೆಪಿ ಹೈಕಮಾಂಡ್ನ ನಿರ್ಧಾರ ಆಗಿತ್ತು. ಆದರೆ ನನಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಓಲೇಕರ್ ಇದ್ದರು. ಅದು ಯಾವಾಗ ಕೈ ತಪ್ಪತೋ ಅವರು ರೆಬಲ್ ಆಗಿದ್ದಾರೆ. ಪ್ರಮುಖವಾಗಿ ಒಂದು ಹಗರಣದಲ್ಲಿ ತಗ್ಲಾಕೊಂಡಂಥ ಸಂದರ್ಭದಲ್ಲಿ ಇವರು ಮತ್ತು ಇವರ ಇಬ್ಬರು ಪುತ್ರರು ಈ ತಕ್ಷಣಕ್ಕೆ ಅವರನ್ನು ಶಾಸಕ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು ಅನ್ನುವಂಥ ಚರ್ಚೆ ಇತ್ತು. ಆದರೆ ಅದಾಗಿರಲಿಲ್ಲ. ಹಾಗಾಗಿ ಈ ಬರೀ ಟಿಕೆಟ್ ಅಂತೂ ಕೊಡೋದು ಬೇಡ ಅನ್ನುವಂಥ ನಿರ್ಧಾರದಲ್ಲಿ ಇದ್ದರು ಬಿಜೆಪಿಯವರು. ಒಂದು ವೇಳೆ ಟಿಕೆಟ್ ಕೊಟ್ಟರೆ ಅದು ನಮಗೇನೆ ಇರಿಸು ಮುಡಿಸು ಆಗುತ್ತೆ ಅಂತ. ಈಗ ಆಲ್ರೆಡಿ ರಾಜೀನಾಮೆಯನ್ನು ಘೋಷಿಸಿದ್ದಾರೆ ಮತ್ತು ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಮೇಲೇನೆ, ಅವ್ರದ್ದು ಹಗರಣ ಇದೆ ಅದನ್ನು ಬಿಚ್ಚಿಡ್ತೀನಿ ಅಂತ. ಇದರ ನಡುವೆ ಬಿಎಸ್ವೈ ಅವರನ್ನ ಭೇಟಿ ಆಗ್ತಾ ಇರೋದು ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ಇವರೇ ಮಾತಾಡಕ್ ಬಂದ್ರೋ ಚರ್ಚೆ ಮಾಡಕ್ ಬಂದ್ರೋ ಅಥವಾ ಯಡಿಯೂರಪ್ಪನವ್ರು ಏನಾದರೂ ಕರೆದಿದ್ರೋ ಏನೋ ಗೊತ್ತಿಲ್ಲ.